Sunil Kini, Senior Consultant Joint Replacement and Arthroscopy Surgeon working at Manipal Hospitals, Bengaluru. ಮಿಸ್ಟರ್ ಸತ್ಯಜಿತ್ ಮಂಡಲ್ ಅಂತ 25 ವರ್ಷದ ಒಬ್ಬ ವ್ಯಕ್ತಿ ಫಸ್ಟ್ ಟೈಮ್ ನನ್ನ ಹತ್ರ 6 ತಿಂಗಳ ಹಿಂದೆ ಬಂದಿದ್ದರು. ಅವ್ರಿಗೆ ಅರೌಂಡ್ 2.5 ಇಯರ್ಸ್ ಮೊದಲು ಒಂದು ಬೈಕ್ ಆಕ್ಸಿಡೆಂಟಲ್ಲಿ ಅಪಘಾತ ಆಗಿ ಅವ್ರದ್ದು ಹಿಪ್ ಜಾಯಿಂಟ್ ಡಿಸ್ಲೊಕೇಟ್ ಆಗಿತ್ತು ಒಂದು ರೈಟ್ ಸೈಡ್. ಸೊ ಡಿಸ್ಲೊಕೇಶನ್ ಜೊತೆ ಹಿಪ್ ಬಾಲ್ ಫುಲ್ ಸಾಕೆಟ್ ಥ್ರೂ ಹೋಗಿ ಪುಡಿ ಪುಡಿ ಆಗಿ ಮಲ್ಟಿಪಲ್ ಪೀಸಸ್ ಆಗಿತ್ತು. ಸೊ ಆ ಟೈಮಲ್ಲಿ ತಕ್ಷಣ ಟ್ರೀಟ್ಮೆಂಟ್ ತೊಗೊಳ್ದೆ ಹಾಗೆ ಬೆಡ್ ರೆಸ್ಟ್ ತೊಗೊಂಡು 3 ತಿಂಗಳಾದಮೇಲೆ ಸ್ವಲ್ಪ ನಡೆಯೋಕ್ಕೆ ಶುರು ಮಾಡಿದೆ. ಸೊ ಟೈಮಿಗೆ ಟ್ರೀಟ್ಮೆಂಟು ತೊಗೊಳ್ದೇ ಇರೋ ಕಾರಣ ಅವನಿಗೆ ಓವರ್ ಅ ಪೀರಿಯಡ್ ಆಫ್ 1 ಇಯರ್ ಅವ್ನ ಸಿಮ್ಟಮ್ಸ್ ಜಾಸ್ತಿ ಆಗ್ತಾಯಿತ್ತು. ಏನಾಯಿತು ಅಂದರೆ ಅವ್ನ ಪೇಯ್ನ್ ಜಾಸ್ತಿ ಆಯಿತು, ಅವ್ನ ಕಾಲು ಚಿಕ್ಕದಾಯಿತು, ಪ್ಲಸ್ ಕಾಲ ಮೇಲೆ ಏನೂ ಭಾರ ಬಿಡೋಕ್ಕಾಗ್ತಾಯಿರಲಿಲ್ಲ. ಭಾಳ ಜಾಗ ತೋರಿಸ್ತು, ಭಾಳ ಹಾಸ್ಪಿಟ್ಲಲ್ಲಿ ತೋರಿಸಿದ್ರು, ಬಟ್ ಸೊಲ್ಯೂಷನ್ ಏನೂ ಸಿಗಲಿಲ್ಲ. ಒಂದೆರಡು ಕಡೆ ಹಿಪ್ ರಿಪ್ಲೇಸ್ಮೆಂಟ್ ಮಾಡಬೇಕಂತಲೂ ಹೇಳಿದರು, ಬಟ್ ಅವ್ರ ಕೇಸಲ್ಲಿ ಅದು ತುಂಬ ಚಾಲೆಂಜಿಂಗ್ ಇತ್ತು, ಯಾಕಂದರೆ ರುಟೀನ್ ಕೇಸ್ ಅಲ್ಲ ಅದು. ಸೊ ಅವ್ರದ್ರಲ್ಲಿ ತುಂಬ ವಿವಿಧ ಥರದ ಚಾಲೆಂಜಸ್ ಇತ್ತು. ಆಮೇಲೆ ಫೈನಲಿ ನನ್ನ ಹತ್ರ ಮಣಿಪಾಲ್ ಹಾಸ್ಪಿಟಲ್ಸ್ ಬಂದು ತೋರಿಸಿದ್ಮೇಲೆ ಎಕ್ಸಾಮಿನೇಷನ್ ಮಾಡಿದ್ಮೇಲೆ CT ಸ್ಕ್ಯಾನ್ ಮಾಡಿಸಿದ್ವಿ. CT ಸ್ಕ್ಯಾನ್ ಮಾಡಿದ್ಮೇಲೆ ಕಾಂಪ್ಲಿಕೇಟೆಡ್ ಇದೆ ಅಂತ ಗೊತ್ತಾಯಿತು. ಸೊ ಹಿಪ್ ಬಾಲು ಸಾಕೆಟ್ ಥ್ರೂ ಹೋಗಿ ಆಲ್ಮೋಸ್ಟ್ ಬೇರೆ ಕಡೆ ಲೊಕೇಟ್ ಆಗಿತ್ತು. ಅದ್ರ ಜೊತೆ ಹಿಪ್ ಸಾಕೆಟು ಮಲ್ಟಿಪಲ್ ಪೀಸಸ್ ಆಗಿತ್ತು. ಸೊ ಇದು ರುಟೀನ್ ಅಲ್ಲದೇ ಇರೋ ಕಾರಣ ನಾವು ಒಂದು ಸ್ಪೆಷಲ್ ಟೆಕ್ನಾಲಜಿ 3D ಪ್ರಿಂಟಿಂಗ್ ಟೆಕ್ನಾಲಜಿ ಅಂತ ಯೂಸ್ ಮಾಡಿದ್ದೀವಿ. ಸೊ ಈ ಟೆಕ್ನಾಲಜಿಯಲ್ಲಿ ಏನು ಮಾಡ್ತಾರೆ ಅಂದರೆ ಈ CT ಸ್ಕ್ಯಾನ್ ತೊಗೊಂಡು ಡಿಜಿಟಲ್ ಸಾಫ್ಟ್ವೇರ್ ಮುಖಾಂತರ ಅದರಲ್ಲಿ ಅವರು ಒಂದು ಮಾಡೆಲ್ನ ಕ್ರಿಯೇಟ್ ಮಾಡ್ತಾರೆ, 3D ಮಾಡೆಲ್ ಥರ ಕ್ರಿಯೇಟ್ ಮಾಡ್ತಾರೆ. ಸೊ 3D ಮಾಡೆಲ್ ಕ್ರಿಯೇಟ್ ಮಾಡಿದ್ಮೇಲೆ ನಮ್ಗೆ ಎಕ್ಸಾಕ್ಟ್ಲಿ ಆ ಪೇಷಂಟಲ್ಲಿ ಫ್ರ್ಯಾಕ್ಚರ್ ಆದಮೇಲೆ ಹೇಗಿದೆ ಇವಾಗ ನೋಡೋಕ್ಕೆ ಅಂತ ಗೊತ್ತಾಗುತ್ತೆ. ಸೊ ಈಗ ತೋರಿಸ್ಬೇಕಾದ್ರೆ ಇದು ನಾರ್ಮಲ್ ಪೆಲ್ವಿಸ್ ಮಾಡೆಲು. ಸೊ ಹೀಗಿರುತ್ತೆ. ಸೊ ಇದು ಪೆಲ್ವಿಸ್ ಮಾಡೆಲು. ಓಕೆ, ಈ ಪೆಲ್ವಿಸ್ ಮಾಡೆಲಲ್ಲಿ ಏನಾಗುತ್ತೆ ಅಂದರೆ ಇದು ಸಾಕೆಟು. ಸೊ ಬಾಲ್ ಹೊಟ್ಟೋದ್ಮೇಲೆ ಟೋಟಲಿ ರಿಪ್ಲೇಸ್ಮೆಂಟ್ ಮಾಡಬೇಕಾದ್ರೆ ಈ ಸಾಕೆಟು ಚೇಂಜ್ ಮಾಡಬೇಕಾಗುತ್ತೆ. ರುಟೀನ್ ಕೇಸಲ್ಲಿ ಬರೀ ಎಕ್ಸ್ರೇ ಮಾಡಿದ್ರೆ ಸಾಕಾಗುತ್ತೆ. ಸೊ ಕಾಂಪ್ಲಿಕೇಟೆಡ್ ಕೇಸಸಲ್ಲಿ ನಮಗೆ ಬೋನ್ ಎಷ್ಟಿದೆ ಅಂತ ಗೊತ್ತಾಗ CT ಸ್ಕ್ಯಾನ್ ಮಾಡಬೇಕಾಗುತ್ತೆ. ಬಟ್ ಈ ಕೇಸಲ್ಲಿ ಏನಾಗಿತ್ತು ಅಂದರೆ ಅವನದು ಸಾಕೆಟಲ್ಲಿ ಬರೀ 15-20% ಮಾತ್ರ ಉಳಿದಿತ್ತು. ಆಲ್ಮೋಸ್ಟ್ 90% ಪೀಸ್ ಆಗಿ ಏನೂ ಉಳಿದಿರಲಿಲ್ಲ. ಸೊ ಇಂಥ ಕೇಸಲ್ಲಿ ಡೈರೆಕ್ಟಾಗಿ ಹೋದ್ರೇನು ತುಂಬ ಡಿಸ್ಅಡ್ವಾಂಟೇಜ್ ಇದೆ. ಏನು ಮಾಡಿಸ್ದೆ ಡೈರೆಕ್ಟಾಗಿ ನಾವು ಹೋದರೆ ಏನಾಗುತ್ತೆ ಅಂದರೆ ಒಳಗಡೆ ಹೋದ್ಮೇಲೆ ಯಾವ್ದು ಎಲ್ಲಿದೆ ಅಂತ ಗೊತ್ತಾಗಲ್ಲ. ಇವನ್ ಎಕ್ಸ್ರೇ ಮಾಡಿದ್ರೆ ಬೋನ್ ಎಲ್ಲಿದೆ ಅಂತ ಗೊತ್ತಾಗಲ್ಲ. ಸೊ ಪ್ಲ್ಯಾನಿಂಗಲ್ಲಿ ತುಂಬ ಕಷ್ಟ ಆಗ್ಬೋದು, ಮತ್ತು ಆಪ್ರೇಟಿಂಗ್ ಟೈಮ್ ಜಾಸ್ತಿ ಆಗುತ್ತೆ, ಬ್ಲಡ್ ಲಾಸ್ ಜಾಸ್ತಿ ಆಗುತ್ತೆ. ಸೊ 3D ಪ್ರಿಂಟಿಂಗ್ ಮುಖಾಂತರ ಏನು ಮಾಡ್ತಾರೆ ಅಂದರೆ ನಮ್ಮ ಕೈಲಿ ಒಂದು ಮಾಡೆಲ್ ಕೊಡ್ತಾರೆ. 2-3 ಡೇಸ್ ಆದಮೇಲೆ ಒಂದು ಮಾಡೆಲ್ ಕ್ರಿಯೇಟ್ ಮಾಡಿಕೊಡ್ತಾರೆ. ಅದರಲ್ಲಿ ಏನು ಪ್ರೆಸೆಂಟ್ ಸಿಚುವೇಷನ್, ಎಷ್ಟು ಬೋನ್ ಮಾತ್ರ ಉಳಿದಿದೆ, ಎಷ್ಟು ಇಲ್ಲ ಅಂತ ಕರೆಕ್ಟಾಗಿ ಸಿಚುವೇಷನ್ ಗೊತ್ತಾಗುತ್ತೆ. ಇದನ್ನು ನಾವು ನಾರ್ಮಲ್ ಮಾಡೆಲ್ ಜೊತೆ ಕಂಪೇರ್ ಮಾಡೋದು. ಇದು ನಾರ್ಮಲ್ ಮಾಡೆಲು. ಸೊ ನಾರ್ಮಲ್ ಮಾಡೆಲ್ ಜೊತೆ ಕಂಪೇರ್ ಮಾಡಿದ್ರೆ ಎಷ್ಟು ಬೋನ್ ಉಳಿದಿದೆ, ಎಲ್ಲಿ ಬೋನ್ ಇಲ್ಲ, ಎಲ್ಲಿ ನಾವು ಹಾಕಬೇಕಂತ ಗೊತ್ತಾಗುತ್ತೆ. ಪ್ಲಸ್ ನಾವು ಹಾಕಬೇಕಾದ ಹಿಪ್ ರಿಪ್ಲೇಸ್ಮೆಂಟ್ ಕಪ್ ಅಂತ ಹೇಳ್ತೀವಲ್ಲ, ಆ ಕಪ್ಪು ಅದ್ರ ಮೇಲೆ, ಆ ಮಾಡೆಲ್ ಮೇಲೆ ಪ್ರಾಕ್ಟೀಸ್ ಮಾಡ್ಕೊಂಡು ನೋಡ್ಬೋದು ಎಷ್ಟಿದೆ ಎಷ್ಟಿಲ್ಲ, ಎಲ್ಲಿ ಕವರ್ ಮಾಡಿ, ಎಷ್ಟು ಬೋನ್ ಬೇಕು, ಎಲ್ಲಿ ಪ್ಲೇಟ್ ಹಾಕಬೇಕು ಎಲ್ಲ ಗೊತ್ತಾಗುತ್ತೆ. ಸೊ ಈ ಕೇಸಲ್ಲಿ ಎಕ್ಸ್ಟ್ರೀಮ್ಲಿ ಯೂಸ್ಫುಲ್ಲು. ನಾನು ಫಸ್ಟ್ ಕೇಸಲ್ಲಿ ಇಲ್ಲಿ ಯೂಸ್ ಮಾಡಿದ್ದು 3D ಪ್ರಿಂಟಿಂಗ್ ಟೆಕ್ನಾಲಜಿ. ಸೊ ಈ ಪ್ರಿಂಟಿಂಗ್ ಟೆಕ್ನಾಲಜಿ ಮುಖಾಂತರ ನಾವು ಸರ್ಜರಿ ಮುಂದುವರೆದ್ವಿ. ಸರ್ಜರಿನೂ ಕಾಂಪ್ಲೆಕ್ಸ್ ಆಗಿತ್ತು. ಆಮೇಲೆ 6 to 7 hours ಆಯಿತು ಸರ್ಜರಿ ಮಾಡೋದಕ್ಕೆ. ಸೊ ಸರ್ಜರಿ ಮಾಡುವಾಗಲೂ ಆ ಮಾಡೆಲ್ ಪಕ್ಕದಲ್ಲಿ ನೋಡಿಕೊಂಡು ಆ ಲ್ಯಾಂಡ್ ಮಾರ್ಕ್ಸ್ ತೊಗೊಂಡು ನಾವು ಮಾಡಿದ್ವಿ. ಸೊ ಆಲ್ಮೋಸ್ಟು ಟೈಮ್ ಸೇವಿಂಗು ಆಯಿತು, ಪೇಷಂಟ್ಗೆ ಬೇಗನೂ ಎಲ್ಲ ಕರೆಕ್ಟಾಗಿ ಮಾಡುವಂಥದ್ದಾಯಿತು. ಸೊ ಈ 3D ಪ್ರಿಂಟಿಂಗ್ ಮುಖಾಂತರ ಮಾಡಿ ಈಗ ಪೇಷಂಟ್ ಪೋಸ್ಟ್ ಸರ್ಜರಿ ಆಲ್ಮೋಸ್ಟ್ ಈಗ 2 ವಾರ ಆಗಿದೆ. ಈಗ ಆಲ್ರೆಡಿ ರಿಕವರಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಫಿಸಿಯೋಥೆರಪಿ ಎಲ್ಲ ನಡೀತಾ ಇದೆ. ಸೊ ಈ ಟೆಕ್ನಾಲಜಿ ಮೊದಲು ಬರೀ ಬೇರೆ ಕೇಸ್ಗಳು ಬೆಂಗಳೂರಲ್ಲಿ ಮಂಗಳೂರಲ್ಲಿ ಫಸ್ಟ್ ಟೈಮ್ ಮಾಡಿದರು. ಆರ್ಟಿಫಿಷಿಯಲ್ ಲಿಮ್ಸಲ್ಲಿ ಇಲ್ಲಿ ಆಂಪ್ಯುಟೇಷನ್ ಆದಮೇಲೆ ಆರ್ಟಿಫಿಷಿಯಲ್ ಲಿಮ್ಸ್ನ ನಾವು ಹಾಕಬೇಕಾದ್ರೆ ಈ 3D ಪ್ರಿಂಟಿಂಗ್ ಟೆಕ್ನಾಲಜಿ ಯೂಸ್ ಮಾಡಿದ್ದಾರೆ. ಬಟ್ ಈ ಕಾಂಪ್ಲೆಕ್ಸ್ ಜಾಯಿಂಟ್ ರಿಪ್ಲೇಸ್ಮೆಂಟ್ ಸರ್ಜರಿಗೂ ನಾವು ಮಾಡ್ಬೋದು, ಫ್ರ್ಯಾಕ್ಚರ್ಸಲ್ಲಿ ಮಾಡ್ಬೋದು. ಸೊ ಸರ್ಜನ್ಸ್ಗೆ ತುಂಬ ಹೆಲ್ಪ್ ಆಗುತ್ತೆ, ಪೇಷಂಟ್ಸ್ಗೂ ತುಂಬ ಇದರಿಂದ ಹೆಲ್ಪ್ ಆಗುತ್ತೆ. ಸೊ ಮುಂದೆ ಇದಕ್ಕೆ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳ್ಬೋದು.